ವರ್ಷಿತಾ, ನೀವೆಲ್ಲಿದ್ದೀರಿ? ಅಲ್ಲಿರೋ ಸಾರ್ವಜನಿಕರನ್ನ ಮಾತನಾಡಿಸೋ ಪ್ರಯತ್ನ ಮಾಡಿ. ಸರ್ಕಾರದ ನಿರ್ಧಾರ ಅವ್ರು ಗೊತ್ತಾ ಕೇಳಿ, ಗೊತ್ತಿದ್ರೆ ಅವ್ರು ಏನು ಹೇಳ್ತಾರೆ ಕೇಳಿ. ಎಸ್ ಪ್ರಣತ್, ನಾನೀಗ ಕಬ್ಬನ್ ಪಾರ್ಕ್ ಹತ್ರ ಇದ್ದೀನಿ. ಇಲ್ಲಿಯ ಪ್ರತಿಯೊಂದು ಗೇಟ್ ನಲ್ಲೂ ಕೂಡ ಸಾಕಷ್ಟು ವೆಹಿಕಲ್ ಗಳನ್ನ ಬಿಡಲಾಗ್ತಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಕೂಡ ಒಂದು ಆದೇಶ ಇತ್ತು, ಅಂದ್ರೆ ಯಾವುದೇ ರೀತಿಯ ರಜಾ ದಿನಗಳಲ್ಲಿ ಯಾವುದೇ ರೀತಿಯ ವಾಹನಗಳನ್ನ ಬಿಡಬಾರದು. ಯಾಕಂದ್ರೆ ಇಲ್ಲಿ ನಡಿಗೆದಾರರಾಗಿರ್ಬೋದು ಅಥವಾ ಇಲ್ಲಿಗೆ ಬರುವಂತಹ ವಾಯು ವಿಹಾರಿಗಳಾಗಿರ್ಬೋದು, ಇಲ್ಲಿಯ ನಿವಾಸಿಗಳಾಗಿರ್ಬೋದು, ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಒಂದು ಕಡೆಯಲ್ಲಿ ತೋಟಗಾರಿಕಾ ಇಲಾಖೆ ಯಾಕೆ ಈ ರೀತಿಯ ಆದೇಶವನ್ನ ಹೊರಬಿಡ್ತು? ಸಾಮಾನ್ಯವಾಗಿ ಏನು ಭಾನುವಾರ ಆಗಿರ್ಬೋದು ಅಥವಾ ಶನಿವಾರ ಆಗಿರ್ಬೋದು, ರಜಾ ದಿನಗಳಲ್ಲಿ ಸಾಕಷ್ಟು ಜನ ಬರ್ತಾರೆ, ವಿಶ್ರಾಂತಿಯನ್ನ ಪಡೀತಾರೆ. ಇದ್ರ ಹಿಂದೆ ಕೂಡ ಸಾಕಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ನನ್ನ ಈಗ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ತೋಟಗಾರಿಕಾ ಇಲಾಖೆ ಈ ರೀತಿ ಒಂದು ನಿರ್ಧಾರವನ್ನ ಕೈಗೊಂಡಿರೋದು ಯಾಕಂದ್ರೆ ರಜಾ ದಿನಗಳಲ್ಲಿ ಬರ್ತೀರಾ, ದಿನಾ ಓಡಾಡ್ತಾ ಇರುತ್ತೆ ವೆಹಿಕಲ್ಲು, ಆದ್ರೆ ರಜಾ ದಿನಗಳಲ್ಲೂ ಕೂಡ ಈ ರೀತಿ ಅಂದ್ರೆ ಸೆಕೆಂಡ್ ಸಾಟರ್ಡೆ ಹಾಗೆ ಫೋರ್ತ್ ಸಾಟರ್ಡೆ ವಾಹನಗಳಿಗೆ ಅವಕಾಶವನ್ನ ಬಿಟ್ಟಿರೋದು ಏನ್ ಹೇಳ್ತೀರಾ ಅಂತ ನೋಡಿ. ನಾವು ಫಸ್ಟ್ ಇದಕ್ಕೆ ಹೋರಾಟ ಮಾಡಿದ್ದು ಕಂಪ್ಲೀಟ್ ಆಗಿ ವಾಹನಗಳು ಓಡಾಡಬಾರ್ದು ಅಂತಾನೆ ನಾವು ಫಸ್ಟ್ ಫೈಟ್ ಮಾಡಿದ್ದು. ಆಮೇಲೆ ಏನ್ ಮಾಡಿದ್ರು, ಶನಿವಾರ ಹಾಲಿಡೇಸ್ ಅಂತ ಮಾಡಿದ್ರು. ಈಗ ಹೇಗೇನು ಮತ್ತೆ ಅವರು ಎಲ್ಲಾ ದಿನ ಓಪನ್ ಮಾಡ್ತೀವಿ, ಸುಮಾರು ಶನಿವಾರ ಭಾನುವಾರ ಹಾಲಿಡೇ ದಿನ 10,000 ಜನ ಇರ್ತಾರೆ ಇಲ್ಲಿ. ಚಿಕ್ಕ ಮಕ್ಕಳಿಗೆ ಬಡವರಿಂದ ಹಿಡಿದು ಶ್ರೀಮಂತರು, ಒಬ್ಬ ಕಾರ್ಪೊರೇಟ್ ಇಂದ ಹಿಡಿದು ಜಡ್ಜ್ವರೆಗೂ ವಾಕ್ ಮಾಡ್ತಾರೆ ಇಲ್ಲಿ. ಎಲ್ಲರೂ ಬರ್ತಾರೆ. ನಾವು ಮೂಲವಾಸಿಗಳು, ನಾವು ಇಲ್ಲಿ ಹುಟ್ಟಿ ಬೆಳೆದವರು, ನಾವು ಚಿಕ್ಕಪೇಟೆ ನಮ್ದು, ಡೈಲಿ ವಾಕ್ ಬರ್ತೀವಿ ನಾವು. ಏನಪ್ಪ ಇಲ್ಲಿ ಪ್ರಾಬ್ಲಮ್ ಅಂದ್ರೆ, 8 ಗಂಟೆ ಆಗೋಬಿಟ್ರೆ ವಯಸ್ಸಾದ ಹೆಂಗಸುಗಳು, ವಯಸ್ಸಾದ ಗಂಡಸರು ಓಡಾಡೋಕ್ಕಾಗಲ್ಲ, ಅಷ್ಟು ವೆಹಿಕಲ್ ಓಡಾಡುತ್ತೆ. ದಯವಿಟ್ಟು ಇದನ್ನ ಕಂಪ್ಲೀಟ್ ಆಗಿ ವೆಹಿಕಲ್ ಬರ್ಕೂಡ್ದು ಕಬ್ಬನ್ ಪಾರ್ಕಲ್ಲಿ, ವೆಹಿಕಲ್ಲೇ ಬರ್ಕೂಡ್ದು. ಇದು ಒಂದು ಬೆಂಗಳೂರಿಗೆ ಹಾರ್ಟ್, ಹೃದಯ ಇದು, ಹೃದಯ ಅಷ್ಟು ಚೆನ್ನಾಗಿದೆ. 300 ಎಕರೆ ಇದ್ದಿದ್ದು 180-170 ಎಕರೆ ಬಂದ್ಬಿಟ್ಟಿದೆ. ಎಲ್ಲಿ ನಮ್ಮ ರಾಜಭವನ ಕಬ್ಬನ್ ಪಾರ್ಕ್ ಆಗಿತ್ತು. ನಾವು ವಿಧಾನಸೌಧ ಕಟ್ಟೋವಾಗ ನಾವು ಒಳಗಡೆ ಓಡಾಡಿದೀವಿ. ರಾಜ್ಯಪಾಲರು ಒಬ್ರು ಧರ್ಮವೀರ್ ಅಂತ ರಾಜ್ಯಪಾಲರು ಇದ್ರು, ತಮ್ಗೆ ಗೊತ್ತಿಲ್ಲ. ಆಟೋಗಳು ಓಡಾಡ್ತಾ ಇತ್ತು, ಅವರು ರಾಜ್ಯಪಾಲರ ಆಡಳಿತದಲ್ಲಿ ಆಟೋಗಳು ಓಡಾಡಬಾರ್ದು ಅಂತ ಅವರು ಮಾಡಿದ್ರು, ರೂಲ್ಸ್ ಮಾಡಿದ್ರು. ಇದು ಬೆಂಗಳೂರು ಬಾಂಡ್ ಅಂತ ಮಾಡ್ತಾವ್ರೆ. ಸಿದ್ದರಾಮಣ್ಣ ಅವರು 6-7 ಒಂದು ಕೊಟ್ಟವ್ರೆ, ಏನು ಭಾಗ್ಯ ಇದು, 7ನೇ ಭಾಗ್ಯ. 7 ಇಸ್ 7 ಅಂತ ಒಂದು ಮಾಡ್ಬೇಕು. ಅವರು ಮಾಡಿದ್ರೆ ಎಲ್ಲ ಜನಕ್ಕೂ ಒಳ್ಳೇದಾಗುತ್ತೆ. ಡಿ ಕೆ ಶಿವಕುಮಾರ್ ಹೋಗ್ತೀನಿ, ನಿಮ್ ಮಾತಾಡಿಸ್ತಾ ಹೋಗ್ತೀನಿ. ಇನ್ನೊಬ್ರು ನಮ್ಮ ಹತ್ರ ಇಲ್ಲಿಯ ನಿವಾಸಿ ಇದಾರೆ, ಅವರನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಒಂದ್ ಕಡೆ ಲಾಲ್ ಬಗೆಗೆ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಆದ್ರೆ ಕಬ್ಬನ್ ಪಾರ್ಕಿಗೆ ಎಲ್ಲವೂ ಕೂಡ ಮಿತಿ ಮೀರಿ ಹೋಗ್ತಾ ಇದೆ, ಏನ್ ಹೇಳ್ತೀರಾ? ಮೇಡಮ್, ಮೊಟ್ಟ ಮೊದಲನೆಯದಾಗಿ ಇದು ಕಬ್ಬನ್ ಪಾರ್ಕ್ ಅಥವಾ ಚಾಮರಾಜೇಂದ್ರ ಪಾರ್ಕ್ ಅಂತೀವಿ. ನೀವು ಏನು ಸರ್ಕಾರ ಆಗಲಿ ಏನೇ ಸರ್ಕಾರಗಳು ಬರ್ತದಲ್ಲ, ಅವರು ಇದನ್ನ ಗಾರ್ಡನ್ ಸಿಟಿ ಅಂತಾರೆ. ಇದು ನಮಗೆ ಲಂಗ್ ಸ್ಪೇಸ್, ಇದು ಮೂಲ ನಿವಾಸಿಗಳಿಗೆ ಇದು ಏನು ಆಕ್ಸಿಜನ್ ಕೊಡ್ತಾ ಇದೆ, ಲಂಗ್ ಸ್ಪೇಸ್. ಇದರಲ್ಲಿ ನೀವೇನು ಮಾಡ್ತಾ ಇದ್ದೀರಾ, ಈ ಬೈಲಾ ಪ್ರಕಾರ ಏನಿದೆ, ಕಬ್ಬನ್ ಪಾರ್ಕ್ ಇರೋದು ನಡಿಗೆ ವಾಕರ್ಸ್ ಮಾತ್ರ ಇರೋದು. ಈ ಹಿಂದೆ ನಮ್ಮ ವಾಕರ್ಸ್ ಅಸೋಸಿಯೇಷನ್ ಆದಂಥ ಉಮೇಶ್ ಅವರು ಒಂದು 10 ದಿನಗಳ ಹಿಂದೆ ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಕಟ್ಟಬೇಕು ಅಂತಿದ್ರು, ಅದನ್ನ ತಡೆ ಹಿಡಿದ್ವಿ. ಈಗ ನಿಮ್ಗೆ ಯಾಕೆ ಯಾವಾಗಲೂ ನಿಮಗೆ ಕಬ್ಬನ್ ಪಾರ್ಕ್ಗೆ ಟಾರ್ಗೆಟ್ ಆಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನೀವು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ತಾ ಇದ್ದೀರಾ. ಅದಕ್ಕೆ ಲಾಲ್ಬಾಗಲ್ಲಿ ನೀವು ಚೆನ್ನಾಗಿ ಒಳ್ಳೆ ಫೆಸಿಲಿಟೀಸ್ ಕೊಡ್ತೀರಾ, ಅದೇ ಕಬ್ಬನ್ ಪಾರ್ಕ್ ಬಂದರೆ ನಿಮಗೆ ವೆಹಿಕಲ್ ಪಾರ್ಕಿಂಗ್ ಬೇಕು, ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಬೇಕು, ಮತ್ತು ಇನ್ನಿತರ ಆಕ್ಟಿವಿಟೀಸ್ಗೆಲ್ಲ ನಿಮಗೆ ಕಬ್ಬನ್ ಪಾರ್ಕೇ ಕಾಣಿಸ್ತಾ ಇದೆ. ನಿಮಗೆ ಸೆಕೆಂಡ್ ಸಾಟರ್ಡೆ, ಫೋರ್ತ್ ಸಾಟರ್ಡೆ ಏನಕ್ಕೆ ನಿಮಗೆ ವೆಹಿಕಲ್ ಮೂವ್ಮೆಂಟ್ಸ್ ಬೇಕು? ನಾವು ಫಸ್ಟ್ ಆಫ್ ಆಲ್ ಡೈಲಿ ವೆಹಿಕಲ್ ಮೂವ್ಮೆಂಟ್ಸೇ ಇರಬಾರ್ದು ಅಂಥದ್ರಲ್ಲಿ ನಾವು ನಾಗರಿಕರಿಗೆ ಒಳ್ಳೇದಾಗಲಿ ಅಂತ ನಾವು ಬಿಟ್ವಿ. ನಾವು ಅದನ್ನು ನೀವು ಕಿತ್ಕೊತಾ ಇದ್ದಾರೆ ನಮ್ಮ ಕಡೆಯಿಂದ. ಇಲ್ಲಿ ಹಿರಿಯ ನಾಗರಿಕರು ಬರ್ತಾರೆ, ಹೆಲ್ತ್ ಇಶ್ಯೂಸ್ ಇರೋರು ಬರ್ತಾರೆ, ಕೊರೋನಾ ಟೈಮಲ್ಲಿ ಆಕ್ಸಿಜನ್ ಇಲ್ಲ ಅಂತ ಆಕ್ಸಿಜನ್ ತೊಗೊಳಕ್ ಬರ್ತಾರೆ, ಗಾರ್ಡನ್ ಸಿಟಿ ಅಂತ ಎಲ್ಲೆಲ್ಲಿಂದನೋ ಬರ್ತಾರೆ. ಕಾಂಕ್ರೀಟ್ ಸಿಟಿ ಮಾಡಿದ್ದಾಯ್ತು, ಸಿಲಿಕಾನ್ ಸಿಟಿ ಮಾಡಿದ್ದಾಯ್ತು, ಗಾರ್ಡನ್ ಸಿಟಿನ ಕಿತ್ತಾಕ್ತಾ ಇದ್ದೆ ನಾನು. ನಿಮ್ಮ ಉದ್ದೇಶ ಏನು, ನಿಮಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ನಿಮ್ಗೆ ಏನಿದೆ ಮೈಂಡಲ್ಲಿ ಅಂತಂತವಾಗಿ? ಆಮೇಲೆ ಇಲ್ಲಿ ಟೆನ್ನಿಸ್ ಕೋರ್ಟ್ ಇದೆ, ಇಲ್ಲಿ ಕ್ಲಬ್ ಇದೆ, ಅಲ್ಲಿ ಭಾನುವಾರ ಹೊತ್ತು ಈಗ ಏನೋ ಇವೆಂಟ್ ನಡೀತಾ ಇರೋದ್ರಿಂದ ಅಲ್ಲೂ ವೆಹಿಕಲ್ ಮೂವ್ಮೆಂಟ್ಸ್ ಕೊಟ್ಟಿದ್ದೀರಾ. ಈ ನಿಮ್ಮ ಉದ್ದೇಶ ಏನಿದೆ ನಿಮಗೆ, ಇನ್ನು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ನೀವು? ನಮಗೆ ಬದುಕೋಕೆ ಬಿಡ್ತಾ ಇದ್ದೀರಾ, ಇಲ್ಲ ನಮ್ಮ ಹತ್ರ ಇರೋ ಒಂದು ಅಲ್ಪ ಸ್ವಲ್ಪ ಆಯಸ್ ಇರುತ್ತಲ್ಲ ಅದನ್ನ ಕಿತ್ಕೊಂತಾ ಇದ್ದೀರಾ? ಫಸ್ಟ್ ಇದನ್ನ ನೀವು ಕ್ಲಾರಿಟಿ ಕೊಡಿ. ವರ್ಷಿತಾ ಸರ್, ಎಲ್ಲೋ ಒಂದ್ ಕಡೆ ತೋಟಗಾರಿಕೆ ಇಲಾಖೆ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ಅನ್ಸುತ್ತಾ, ಏನು ಹೆಂಗೆ ಅಂತ? ಹೌದು ಮೇಡಮ್, ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರದೇ ಸಿಬಿಕ. ಯಾಕೆಂದ್ರೆ ಇವರೆಲ್ಲರೂ ಹೇಳ್ದಂಗೆ ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಎರಡಿದೆ. ಲಾಲ್ಬಾಗ್ಗೆ ಇಟ್ ಹ್ಯಾಸ್ ಅ ಡಿಫ್ರೆಂಟ್ ಸೆಟ್ ಆಫ್ ರೂಲ್ಸ್, ಇಟ್ ಇಸ್ ವೆಲ್ ಪ್ರೊಟೆಕ್ಟೆಡ್. ಬಟ್ ಕಬ್ಬನ್ ಪಾರ್ಕ್ ಏನಾಗ್ತಾ ಇದೆ ಅಂದರೆ,
ಅಂಡ್ ಇದೇನಂದ್ರೆ ಇದು ಹೊಸದಲ್ಲ, ಪ್ರತಿ ಸರಿ ಕೂಡ ಒಂದೊಂದು ವರ್ಷ ಕೂಡ ದೇ ಕಮ್ ಅಪ್ ವಿತ್ ಸಮ್ ನ್ಯೂ ಸ್ಟ್ರಕ್ಚರ್ ಅದೆಲ್ಲ ಪ್ಲಾನ್ ಬರುತ್ತೆ ಅಂತಾರ. ವಾಕರ್ಸ್ ಅಸೋಸಿಯೇಷನ್ ಉಮೇಶ್ ಅವ್ರ ಕಡೆಯಿಂದ ಒಂಥರ ಏನ್ ಮಾಡಿ ವಿ ಡೂ ಸಮ್ ಕೈಂಡ್ ಆಫ್ ಪ್ರೊಟೆಸ್ಟ್ ಅಂತ ವಿ ಟ್ರೈ ಟು ಸ್ಟಾಪ್ ಇಟ್ ಅಂತಾರ. ಸೊ ಇದೇನಾಗ್ತಾ ಇದೆ ಅಂದ್ರೆ ಸಿ ಲಾಲ್ಬಾಗ್ ಆತರ ಒಂದು ಪ್ರಾಬ್ಲಮೇ ಇಲ್ಲ ಅಂತಾರ, ಯಾಕೆಂದ್ರೆ ಸಿ ದೇರ್ ಆಲ್ ಐ ಮೀನ್ ಸೆಟ್ ಆಫ್ ರೂಲ್ಸ್ ಅದರ ಪ್ರಕಾರ ಹೋಗ್ತಾ ಇದೆ. ಬಟ್ ಇನ್ ಕಬ್ಬನ್ ಪಾರ್ಕ್ ಎವ್ರಿ ಟೈಮ್ ದೇರ್ ಸಮ್ ನ್ಯೂ ಇದು ಎವ್ರಿ ಟೈಮ್ ಒಂದು ಪ್ರೊಟೆಸ್ಟ್ ಮಾಡ್ಬೇಕು ನಾವು ವಿಲ್ ಹ್ಯಾವ್ ಟು ಬ್ರಿಂಗ್ ಇಟ್ ಟು ಅ ಸ್ಟಾಪ್ ಅಂತಾರ. ಸೊ ಯಾಕೆ ಈ ತರ ಇಟ್ ಇಸ್ ಸಮ್ ಕೈಂಡ್ ಆಫ್ ಯೂರಿಯ ಹೇಳ್ದಂಗೆ ಒಂದ್ ಕಣ್ಗೆ ಬೆಂಡೆ ಇನ್ನೊಂದ್ ಕಣ್ಗೆ ಸುಣ್ಣ ಅಂತ ಹೇಳ್ದಂಗೆ ದಟ್ ಇಸ್ ಕರೆಕ್ಟ್ ಅನ್ಸುತ್ತೆ. ಆಮೇಲೆ ಅದು ಅಲ್ಲಿರೋ ಇನ್ನೊಂದ್ ಏನಂತಂದ್ರೆ ಇವಾಗ ಸುಮಾರು ಜನ ಮ್ಯಾರಥಾನ್ಸ್ ಎಲ್ಲ ಕೂಡ ಇದು ಮಾಡಿದಾರ ಅಂತಾರ. ಸೊ ಎವ್ರಿ ಟೈಮ್ ವೆನ್ ಎವರ್ ದರ್ ಇಸ್ ಅ ಮ್ಯಾರಥಾನ್ ಇಟ್ ಸ್ಟಾರ್ಟ್ಸ್ ಆಫ್ ಇನ್ ಕಬ್ಬನ್ ಪಾರ್ಕ್ ಅಂತಾರ. ಸೊ ಇಟ್ಸ್ ಅ ಡಿಸ್ಟರ್ಬೆನ್ಸ್ ಫಾರ್ ವಾಕರ್ಸ್ ಅಂತ ನಮ್ಗೆ ಆತರ ಅನ್ಸುತ್ತೆ ಅಂತಾರ. ವರ್ಷಿತ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಹಾಗೆ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ ದೇ ಶುಡ್ ಗಿವ್ ಅಸ್ ಮೋರ್ ಇದು ಅಂತ ಅನ್ಸುತ್ತೆ. ವರ್ಷಿತ ಇವತ್ತು ಸ್ಯಾಟರ್ಡೇ ಇದೆ, ವರ್ಷಿತ ಇವತ್ತು ಸ್ಯಾಟರ್ಡೇ ಇದೆ, ರೆಗ್ಯುಲರ್ ಆಗಿ ಇಲ್ಲಿ ಗಾಡಿಗಳು ಓಡಾಡಲ್ಲ, ಆದ್ರೆ ಇವತ್ತು ಪರ್ಮಿಷನ್ ಕೊಟ್ಟ ಮೇಲೆ ಅಲ್ಲಿನ ರಸ್ತೆ ಪರಿಸ್ಥಿತಿ ಹೇಗಿದೆ ತೋರಿಸಬಹುದಾ? ವಾಹನಗಳು ಓಡಾಡ್ತಾ ಇದಾವೆ ಅಲ್ಲಿ? ಎಸ್ ಪ್ರಣೋದ್, ಇವತ್ತು ಶನಿವಾರ ಇರೋದ್ರಿಂದ ಇವತ್ತು ಕೂಡ ವಾಹನ ಸಂಚಾರವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಈಗ ನಾವು ಇಲ್ಲಿ ಬಂದು ಲೈವ್ ನಿಂತಿದೀವೋ ಅಥವಾ ನಮ್ಮ ಚಾನೆಲ್ ಅವರು ಬಂದಿದೀವಿ ಅನ್ನೋ ಒಂದು ಕಾರಣಕ್ಕೆ ಈ ಭಾಗದಲ್ಲಿ ಒಂದು ವಾಹನಗಳು ಬರ್ತಾ ಇಲ್ಲ. ಅಂದ್ರೆ ನನ್ನ ಇನ್ನೊಂದು ಕಡೆ ಆ ಕಡೆ ಒಂದು ಬಲಭಾಗಕ್ಕೆ ನೋಡ್ತಾ ಇರ್ಬೋದು, ಅಲ್ಲಿ ವಿಜುವಲ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಆ ಕಡೆಯಿಂದ ವೆಹಿಕಲ್ಸ್ ಗಳು ಓಡಾಡುವಂತಹ ಪರಿಸ್ಥಿತಿಗೆ ಬಂದು ತಲುಪಿದೆ ಪ್ರಣೋದ್. ಪ್ರತಿ ಬಾರಿ ಕೂಡ ಇದೇ ರೀತಿ ಏನು ನಡಿಗೆದಾರರಾಗಿರ್ಬೋದು, ಇಲ್ಲಿಯ ಸಾರ್ವಜನಿಕರಾಗಿರ್ಬೋದು, ಯಾವುದೇ ರೀತಿ ವಾಹನವನ್ನ ಸಂಚಾರ ಮಾಡಬಾರ್ದು ಅಂತ ಇಷ್ಟು ದಿನಗಳು ಕೂಡ ಹೋರಾಟವನ್ನ ಮಾಡಿದ್ರು. ಎಲ್ಲೋ ಒಂದ್ ಕಡೆ ತೋಟಗಾರಿಕಾ ಇಲಾಖೆ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತಾನೆ ಹೇಳ್ಬೋದು.